ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾ ಇದ್ರೆ ಮನಸ್ಸಿಗೆ ಸ್ಟ್ರೈನ್ ಆಗುತ್ತೆ. ಅಷ್ಟೊಂದು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಒಳಗೆ ಬನ್ನಿ, ಬಂದು ಊಟ ಮಾಡಿ ನಿದ್ರೆ ಮಾಡಿ. ನಾನು ಒಳಗೆ ಬರಲ್ಲ. ಹಠ ಮಾಡಬೇಡಿ ಭೂಮಿಕಾ. ನಾನು ಹಠ ಮಾಡ್ತಿಲ್ಲ, ನೀವು ಹಠ ಮಾಡ್ತಿದ್ದೀರ. ನಾನೀಗ ಮದುವೆಗೆ ಒಪ್ಕೊಂಡೆ ಅಂತ ನೀವು ಹೇಳೋವರೆಗೂ ನಾನು ಮನೆ ಒಳಗೆ ಬರಲ್ಲ. ಏನಾಗಿದೆ ರೀ ನಿಮಗೆ? ಯಾಕೆ ಒಳ್ಳೆ ಎಳೆ ಮಕ್ಕಳ ಥರ ಹಠ ಮಾಡ್ತಾ ಇದ್ದೀರಲ್ಲ? ಮೊದಲು ಆ ಆಲೋಚನೆನ ನಿಮ್ಮ ಮನಸ್ಸಿನಿಂದ ತೆಗೆದು ಹೊರಗಾಕಿ. ಅದು ಸಾಧ್ಯನೇ ಇಲ್ಲ, ನಾನು ಒಪ್ಪೋದು ಇಲ್ಲ. ಆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇಟ್ಕೋಬೇಡಿ. ಯಾಕೆ ಒಪ್ಪಲ್ಲ ನೀವು? ಯಾಕೆ ಇದು ಸಾಧ್ಯ ಇಲ್ಲ? ಯಾಕೆ ಅಂದ್ರೆ ಈ ಲೈಫ್ಗೆ ನೀವು ಒಬ್ಬರೇ. ನಿಮ್ಮ ಜಾಗದಲ್ಲಿ ಇನ್ನೊಬ್ರು ಬರೋದು ನನಗೆ ಇಷ್ಟ ಇಲ್ಲ. ನಿಮ್ಮನ್ನ ಬಿಟ್ಟು ನನಗೆ ಇನ್ಯಾರ ಮೇಲೂ ಪ್ರೀತಿ ಹುಟ್ಟಲ್ಲ ಅಂದಮೇಲೆ ಅವ್ರನ್ನ ಯಾಕೆ ಮದುವೆ ಆಗಬೇಕು? ಅವ್ರ ಜೀವನ ಹಾಳು ಮಾಡಕ್ಕ? ನೋಡಿ ಭೂಮಿಕಾ, ಈ ಜೀವನ, ಈ ಪ್ರೀತಿ ಇದು ನಿಮಗೆ ಮಾತ್ರ. ನಮ್ಮ ಮದುವೆ ಮುಂಚೆ ನಿಮ್ದು ಏನು ಯೋಚನೆ ಇತ್ತು ಹೇಳಿ? ಈ ಪ್ರೀತಿ ಮದುವೆ ಇದು ಯಾವುದು ನನಗಲ್ಲ ಅಂತ ಅಲ್ವಾ? ನಾವಿಬ್ರು ಲವ್ ಆಗಿ ಮದುವೆ ಆಗಿಲ್ಲ. ಮದುವೆ ಆದ್ಮೇಲೆ ನನ್ನ ಮೇಲೆ ನಿಮಗೆ ಲವ್ ಹುಟ್ಟಿತು. ಇದು ಹಾಗೇನೆ. ನೀವು ಮಧುರ ಜೊತೆ ಮದುವೆಗೆ ಒಪ್ಕೊಳ್ಳಿ, ಲವ್ ತಾನೇ ಆಮೇಲೆ ಆಗುತ್ತೆ. ಯಾವುದಕ್ಕೆ ಯಾವುದನ್ನ ಕಂಪೇರ್ ಮಾಡ್ತಾ ಇದ್ದೀರಿ ಭೂಮಿಕಾ? ನಿಮ್ಮ ಮೇಲೆ ಲವ್ ಆಯ್ತು ಅಂದ್ ಮಾತ್ರಕ್ಕೆ ಎಲ್ಲಾರ ಮೇಲೂ ಲವ್ ಆಗುತ್ತಾ? ನಾನು ನಿಮ್ಮನ್ನು ಪ್ರೀತಿಸ್ತಾ ಇದ್ದೀನಿ. ನನ್ನ ಮನಸ್ಸು ತುಂಬಾ ನೀವೇ ಇದ್ದೀರಾ. ಆಮೇಲೆ ಪ್ರೀತಿ ಹೇಗೆ ಹುಟ್ಟಕ್ಕೆ ಸಾಧ್ಯ? ಪ್ಲೀಸ್ ನನ್ನ ಸೆಂಟಿಮೆಂಟ್ನ ಅರ್ಥ ಮಾಡ್ಕೊಟ್ರಿ. ನಿಮ್ಮ ಸೆಂಟಿಮೆಂಟ್ ನನ್ಗೆ ಅರ್ಥ ಆಗುತ್ತೆ. ಪ್ಲೀಸ್ ನನ್ನ ಸೆಂಟಿಮೆಂಟ್ಸ್ ಅರ್ಥ ಮಾಡ್ಕೊಳ್ಳಿ, ಈ ಮನೆಯವ್ರ ಸೆಂಟಿಮೆಂಟ್ಸ್ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಮದುವೆಗೆ ಒಪ್ಕೊಳ್ಳಿ ಪ್ಲೀಸ್. ನೀವು ಫೋರ್ಸ್ ಮಾಡಬೇಡಿ. ನನ್ನ ಡಿಸಿಷನ್ ಏನು ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ. ಅದು ಚೇಂಜ್ ಆಗಲ್ಲ. ದಟ್ಸ್ ಇಟ್. ಯಾಕೆ ಹಾಗೆ ಹೇಳ್ತಿದ್ದೀರಾ? ಮುಂಚೆ ನನ್ನ ಮುಖದಲ್ಲಿ ಒಂದು ಸಣ್ಣ ಚೇಂಜ್ ಕಾಣಿಸಿದ್ರು ಏನೋ ಆಗಿದೆ, ಏನೋ ಸರಿಗಿಲ್ಲ ಅಂತ ನಿಮಗೆ ಗೊತ್ತಾಗ್ತಿತ್ತು. ಆದ್ರೆ ಈಗ ನನ್ನ ಒಳಗೆ ಏನ್ ನಡೀತಿದೆ ಅನ್ನೋದು ನಿಮ್ಗೆ ಅರ್ಥ ಆಗ್ತಿಲ್ವಾ? ನಾನ್ ನಿಮ್ಮನ್ನ ಖುಷಿಯಾಗಿಡಕ್ಕಾಗಲ್ಲ ಗೌತಮ್ ಅವ್ರೆ. ಈ ವಂಶದ ಕುಡಿ ಕೊಡಕ್ಕಾಗಲ್ಲ. ನಿಮ್ಗೆ ಅಪ್ಪ ಅನ್ನೋ ಜೀವ ಕೊಡಕ್ಕಾಗಲ್ಲ ನಾನು. ಇದು ನನಗೊಳಗೊಳಗ್ ತಿಂತಾ ಇದೆ. ಮೈಮಾಗೆ ಮಲ್ಲಿಗಾಗಿದ್ದು ನನ್ನಿಂದ, ಅದಕ್ಕೆ ನಾನ್ ಕಾರಣ ಅನ್ನೋದು ನನ್ನ ಮನಸ್ಸಲ್ಲಿ ಬೇರೂರ್ಬಿಟ್ಟಿದೆ. ಅದು ನನಗೆ ಕಾಡ್ತಿದೆ. ಇದು ಯಾವ್ದು ನಿಮಗೆ ಅರ್ಥ ಆಗ್ತಿಲ್ವಾ? ಗೌತಮ್ ಪ್ಲೀಸ್ ಮದುವೆಗೆ ಒಪ್ಕೊಳ್ಳಿ. ನೀವು ಈ ಮದುವೆಗೆ ಒಪ್ಕೊಳ್ದೆ ನಾನು ನಿಮ್ಮ ಜೊತೆನೇ ಇರಬೇಕು ಅಂತ ನಿರ್ಧಾರ ತಗೊಂಡಿದ್ರೆ ನಾನು ಹಾಗೆ ಮಾಡ್ತೀನಿ, ನಿಮ್ಮ ಜೊತೆನೇ ಇರ್ತೇನೆ. ಆದ್ರೆ ನಾನಾಗಿರಲ್ಲ ಗೌತಮ್ ಅವ್ರೆ.